ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕಳಪೆ ಗಾಳಿ ಕಳಪೆ ಗುಣಮಟ್ಟದ ಗಾಳಿಯಿಂದ ಜನರಲ್ಲಿ ಆತಂಕ ಹೆಚ್ಚಾಗಿದೆ ದಟ್ಟ ಮಂಜು ಕಳಪೆ ಗುಣಮಟ್ಟದ ವಾಯು ಗುಣಮಟ್ಟ ಕೂಡ ಬಹಳ ಕಳಪೆಯಾಗ್ತಾ ಇದೆ ಸೂಚ್ಯಂಕವೂ ಕೂಡ ಕಡಿಮೆಯಾಗ್ತಾ ಇದೆ ಮಾಸ್ಕ್ ಧರಿಸಿ ಜನರಿಂದ ವಾಯು ವಿಹಾರ ನಡೆಸಲಾಗ್ತಾ ಇದೆ ದೆಹಲಿಯಲ್ಲಿ ಪ್ರತಿ ಬಾರಿನೂ ಕೂಡ ಇದೇ ಸಂದರ್ಭ ಇದೇ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ ವಾಯು ಮಾಲಿನ್ಯದಿಂದಾಗಿ ಜನರು ತತ್ತರಿಸಿ ಹೋಗ್ತಾರೆ ಮಾಸ್ಕ್ ಅನ್ನು ಧರಿಸಿ ಜನರು ಈಗ ವಾಯು ವಿಹಾರಕ್ಕೆ ಮುಂದಾಗಿದ್ದಾರೆ ಯಾವಾಗಲೂ ಕೂಡ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕಳಪೆ ಗಾಳಿಯ ವಾತಾವರಣ ಏನಿದೆ ಅದು ಪ್ರತಿ ಬಾರಿ ಕೂಡ ಸೃಷ್ಟಿಯಾಗುತ್ತೆ ಕಳಪೆ ಗುಣಮಟ್ಟದ ಗಾಳಿಯಿಂದಾಗಿ ಜನರಲ್ಲಿ ಈಗ ಆತಂಕ ಹೆಚ್ಚಾಗಿದೆ ಈಗಾಗಲೇ ಕಳಪೆ ಗುಣಮಟ್ಟದ ಗಾಳಿಯಿಂದಾಗಿ ಅನೇಕ ಜನರು ಏನಿದ್ದಾರೆ ಸ್ವಾಸ್ಥ್ಯವನ್ನ ಕಳ್ಕೊಂಡಿದ್ದಾರೆ ಅನೇಕರಿಗೆ ಉಸಿರಾಟದ ತೊಂದರೆ ಕೂಡ ಎದುರಾಗಿದೆ ವಾಯುಗುಣ ಮಟ್ಟ ಏನಿದೆ ಸೂಚ್ಯಂಕ ಅದು ಕೂಡ ಕಳಪೆಯಾಗ್ತಾ ಇದೆ ಹಾಗಾಗಿ ಜನರು ಪ್ರತಿನಿತ್ಯ ಕೂಡ ಮಾಸ್ಕ್ ಅನ್ನು ಧರಿಸಿಕೊಂಡೇ ವಾಯು ವಿಹಾರ ನಡೆಸುವಂತ ಪರಿಸ್ಥಿತಿ ಎದುರಾಗಿದೆ ಎಲ್ಲರೂ ಕೂಡ ಕೊರೋನಾ ಸಂದರ್ಭದಲ್ಲಿ ಮಾಸ್ಕ್ ಅನ್ನು ಧರಿಸ್ತಾ ಇದ್ರು ಆದರೆ ದೆಹಲಿಯಲ್ಲಿ ಮಾತ್ರ ಯಾವಾಗಲೂ ಮಾಸ್ಕ್ ಅನ್ನು ಧರಿಸಿಕೊಂಡೇ ಓಡಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ ದಟ್ಟ ಮಂಜು ಜೊತೆಗೆ ಮಾಲಿನ್ಯಕಾರಕ ಹೊಗೆ ಏನಿದೆ ಅದು ದಿನೇ ದಿನೇ ಕೂಡ ಹೆಚ್ಚಾಗ್ತಾನೆ ಇದೆ ಅಲ್ಲಿರುವಂತಹ ಇಂಡಸ್ಟ್ರಿಯಲ್ ಏರಿಯಾಗಳು ಹೆಚ್ಚಾಗ್ತಾ ಇರೋದ್ರಿಂದ ಕಾರ್ಖಾನೆಗಳ ಹೊಗೆ ಏನಿದೆ ಅದು ದಟ್ಟವಾಗ್ತಾ ಇರೋದ್ರಿಂದ ಪ್ರತಿದಿನಾನು ಕೂಡ ಜನರು ಈ ಒಂದು ಉಸಿರಾಟದ ತೊಂದರೆಯಿಂದ ಸಂಕಷ್ಟದಲ್ಲಿ ಸಿಲುಕುವಂತಹ ಪರಿಸ್ಥಿತಿ ಎದುರಾಗಿದೆ ಪ್ರತಿ ಬಾರಿ ಕೂಡ ಇದೇ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ ಹಾಗಾಗಿನೇ ದೆಹಲಿಯಲ್ಲಿ ಪಟಾಕಿಯನ್ನು ಕೂಡ ನಿಷೇಧ ಮಾಡಿರೋದು ದೀಪಾವಳಿ ಕೂಡ ಹತ್ತಿರ ಆಗ್ತಾ ಇದೆ ಇಂತಹ ಸಂದರ್ಭದಲ್ಲಿ ಯಾರೂ ಕೂಡ ಪಟಾಕಿಯನ್ನ ಹೊಡಿಬಾರದು ಅನ್ನುವಂಥ ನಿಷೇಧವನ್ನು ಕೂಡ ಹೇರಲಾಗಿದೆ ಆದರೆ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಕೂಡ ಶುದ್ಧ ಗಾಳಿ ಸಿಗ್ತಾ ಇಲ್ಲ ದೆಹಲಿಯಲ್ಲಿ ಬಹುತ್ ಖರಾಬ್ ಸಾಂಸ್ ಲೇನಾ ಭೀ ಬಡಾ ಮುಶ್ಕಲ್ ಹೋ ರಹಾ ಹೈ ಔರ್ ಲೋಧಿ ಗಾರ್ಡನ್ ಮೇ ಜಹಾಂ ಪೆ ಬಹುತ್ ಸಾರೆ ಲೋಗ್ ಲೇಡೀಸ್ ಬಚ್ಚೆ ಜವಾನ್ ಸಬ್ ಹೋತೆ ಥೇ ಉಸ್ಕಿ ವಜಹ ಸೇ ಬಹುತ್ ಕಮ್ ಮೇರೆ ಕಾ 10% ಲೋಗ್ ಭೀ ಲೋಧಿ ಗಾರ್ಡನ್ ಮೇ ಆ ಪಾ ರಹೇ ಹೈ ಬಿಲ್ಕುಲ್ सांस लेना भी बड़ा मुश्किल है हम लोग इस उम्र में अपनी एक आदत है सुबह का नियम है हम आ जाते हैं परंतु पॉल्यूशन की बहुत ख़राब स्थिति है ये मेरी प्रैक्टिकल सोच है हम लोधी गार्डन पीछे 20 साल से आ रहे हैं इस साल सबसे ज़्यादा पॉल्यूशन है देखिए जो परेशानी है सांस लेने में बहुत मुश्किल होती है और बीमार लोग जो हैं वो उनको अस्थमा और ऐसे जो बीमार लोग हैं उनके लिए तो बहुत मुश्किल होती है परंतु ईश्वर की कृपा है कि लोधीगढ़ में ऐसी कोई दुर्घटना नहीं हुई कोई लोग आया हो और जिनकी स्थिति बहुत ख़राब हुई हो परंतु लोग इतने समझदार हैं पॉल्यूशन की स्थिति ये है कि गले में तो लग ही रहा है कि सबको ख़राब है और आँखों में लगातार जलन हो रही है पूरे दिन में जलन हो रही है तो लग रहा है कि हाँ भी अंदर कुछ लंग्स के अंदर भी इसका इन्फेक्शन हो रहा है क्योंकि बहुत लोग बीमार हो रहे हैं 4-5 दिन से ज़्यादा हो गया बहुत ज़्यादा हो रहा है सबको और यहाँ पार्क में घुसते ही जो है वो आँखों में दर्द होना नहीं पहले तो ठीक था लोधी गार्डन जैसी जगह है इतनी ग्रीनरी है तो पहले कुछ ऐसा नहीं था लेकिन अब यहाँ पे भी अंदर आप देख सकते हैं कितना पॉल्यूशन ಈಗಾಗಲೇ ದೆಹಲಿಯಲ್ಲಿ ಅಸ್ತಮಾ ಇರ್ಬೋದು ಉಸಿರಾಟ ತೊಂದರೆ ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂಥ ಆತಂಕವನ್ನ ಅಲ್ಲಿನ ಜನರು ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿದಿನಾನು ಕೂಡ ಬೆಳಗ್ಗೆ ಎಲ್ಲರೂ ಕೂಡ ಶುದ್ಧ ಗಾಳಿ ಸಿಗುತ್ತೆ ಅಂತ ವಾಯು ವಿಹಾರಕ್ಕೆ ಬರ್ತಾರೆ ಆದರೆ ಮಾಸ್ಕ್ ಹಾಕೊಂಡು ವಾಯು ವಿಹಾರಕ್ಕೆ ಬರುವಂತಹ ಪರಿಸ್ಥಿತಿ ಈಗ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಎದುರಾಗಿದೆ ಪ್ರತಿ ಬಾರಿನೂ ಕೂಡ ಇದೇ ರೀತಿಯ ಸಮಸ್ಯೆ ಆಗುತ್ತೆ NCR ಪ್ರದೇಶಗಳಲ್ಲಿ ತಾಪಮಾನ ಕುಸಿತ ಇರೋದ್ರಿಂದ ಇಂತಹ ಸಮಸ್ಯೆ ಉಂಟಾಗುತ್ತೆ